Hello everyone, welcome back to my channel. So in the month in the Telangana poirana kati untolla. So nakku month daily video hakogolle so nan video hakkeppa upload hakkititre and even editing umtil ಕಷ್ಟ ಅವರು ಕಿಡ್ಸ್ ಅಲ್ಲಿ ಕೊಂಬತ್ತು ಅಲ್ಲೊಟ್ಟಿಗೆ ಟೈಮ್ pondu so ಅಂತ ಲೇಟ್ ಅವರ್ ವಿಡಿಯೋಸ್ ಅಲ್ಲಿ ರಂಬತ್ತು ಒಡೆ ಬಂತು ನಾನು ಮಾರ್ನಿಂಗ್ ಟಿಫಿನ್ಗೆ ಕಿಡ್ಸ್ಗೆ ಪ್ಯಾನ್ ಕೇಕ್ ಹಾಕಂತ ಒಡೆ ನಾನು ನಾರ್ಮಲ್ ಆയിട്ട് ಎಂದ್ರಲ್ಲಿಟ್ರೆ ಐಟಮ್ ಪ್ಯಾನ್ ಕೇಕ್ ಎಗ್ ಶುಗರ್ പിന്നെ ತೆಲ್ ಸಾಲ್ಟು ಮಾಡಿ ಹಾಕಿರೆ ಆ್ಯಂಡ್ ಅದಕ್ಕೆ ತೆಲ್ ಸ್ಟ್ರಾಬೆರಿ ಜಾಮ್ ಮಾಡಿ ಹಾಕಿರೆ ತೆಲ್ ಫ್ಲೇವರ್ಗೆ ಇಟ್ಟು പിന്നെ ವೆನಿಲಾ ಎಸೆನ್ಸ್ പിന്നെ ಪ್ಲಸ್ ಮಿಲ್ಕು ಮಾಡಿ ಹಾಕಿರೆ ಸೊ ಎಲ್ಲ ಒಟ್ಟು ಮಿಕ್ಸ್ ಹಾಕಿಟ್ಟು ನಾನು ವಾಟರ್ ಎಂದು ಆ್ಯಡ್ ಹಾಕಿಟ್ಟಿಲ್ಲ ತೆಲ್ ಮೈದಾ ತೆಲ್ ಇಟ್ಟಿಟ್ಟು ಮಿಕ್ಸ್ ಹಾಕಿ ಮಣ್ಣೆ ತೆಲ್ ತಿಕ್ಕ ಇಟ್ಟು മിക്സ് ആക്കുക അതിൽ പിന്നെ അതൊരു ലോ ഫ്ലെയിമിൽ വെച്ചിട്ട് പാനിങ് ബീത്തുക പാനിങ് ബീത്തുമ്പോൾ ഫസ്റ്റ് പാൻ വെച്ചാക്കിയിട്ട് പിന്നെ ലോ ഫ്ലെയിമിൽ വെച്ചിട്ട് ബീത്തರು ഇല്ലെങ്കിൽ അത് അടിക്കറിയത് ಸೊ അതിൽ വലിയ ആക്കിയിട്ടാക്കി ಇಲ್ಲಿಗೆ ನಾನು ಕಿಡ್ಸಿಗೆ ಹಾಕೊಂಬತ್ತಿಗೂ ಸ್ಮಾಲ್ ಹಾಕಿಟ್ಟು ಹಾಕ್ರು ಬಟ್ ಇಂಡತೆಲ್ಲ ಬೆಲಿಯಮ್ಮೆ ಹಾಕಿಟ್ಟಾಕಿ ಚೆನ್ನಾಗಿ ನಾನು ವೀಡಿಯೋ ಹಾಕಿಟ್ಟಿದ್ದ ಸಬಲು ಕ್ಲಾಸಿಗೆ ಲೇಟ್ ಅವ್ರ ಚಂತ ಬೇಗ ನಿಮಗೆ ಪ್ರಿಪೇರ್ ಹಾಕಿ ಕೊಡ್ತೆ ಉಡೆ ಬಂತು ನಾಷ್ಟತ್ತಿಗೆ ನಾನು ಪಾಲಪ್ಪ ಹಾಕಚ್ಚಂತ ಇದು ನನ್ನ ಮಕ್ಕಳ ಫೇವ್ರೇಟ್ ಫುಡ್ ಇದು ನಂಗೆ ಸೌದಿ ಬಿಫೋರ್ ವೆಕೇಶನ್ ಬಂದಪ್ಪಲ್ಲ ಇದನ್ನ ಕಿಡ್ಸಿಗೆ ಪ್ರಿಪೇರ್ ಹಾಕಿ ಕೊಡ್ತೊಂಡಿದ್ದೆ ಇದು ಬಂತು ನಾನು ಮಿಲ್ಕಿಗೆ ತೆಲ್ಲು ಕುಬ್ಬುಸ್ರೆಲ್ಲ ಕಟ್ಟಾಕಿಟ್ಟಿದ್ದು ಸ್ಮಾಲ್ ಪೀಸ್ ಹಾಕಿಟ್ಟಿದ್ರು ಅಪ್ಪ ಅದು ನಲ್ಲ ಅವರು പിന്നെ ಅದಕ್ಕೆ ನಾನು ಕೂಡ ಕಲ್ಕಂಡು ಯೂಸ್ ಹಾಕಿರೆ ನಿಂಗೆ ಶುಗರಮ್ ಯೂಸ್ ಹಾಕ ಇಲ್ಲಿಂಗೆ ಹನಿಮ್ ಯೂಸ್ ಹಾಕ ಸೊ ಅದು ಒಟ್ಟು ಮಿಕ್ಸ್ ಹಾಕಿಟ್ಟು ಚುಮ್ಮಿನ ಅರಪೆಪಟ್ರು നല്ല ಟೇಸ್ಟ್ ಬಂದು ಮಕ್ಕಗೂ ಲೈಕ್ ಆಗೋರು ಇಷ್ಟ ಅವ್ರು ತಿನ್ನೋಗೆಲ್ಲ ಅವ್ರಿಗೆ ಹಾಕಿ ಟ್ರೈ ಹಾಕೋರು ನೆಕ್ಸ್ಟ್ ನಾ ಪ್ಯಾನ್ ಕೇಕ್ ಟಿಫಿನ್ಗೆ ಇಡೋಂಬತ್ತಿಗೂ ಫಸ್ಟ್ಗೆಲ್ಲ ನಾನು ಸರಿ ಕಂಟೈನರ್ಗೆ ಹನಿ ಬಿತ್ತಿ ಕೊಡ್ತೊಂಟಿದ್ದೆ ಬಟ್ ಹಂಗೆ ಕಷ್ಟ ಅವ್ರ ಚಂತ ಇಪ್ಪ ಅದರ ಮೇಲ್ಗೆ ಸ್ಪ್ರೆಡ್ ಹಾಕಿಟ್ಟು ಕೊಡ್ಕಡೆ ಅದು നല്ല ಅವ್ರು ಚಲ್ಲಾರು പിന്നെ ഞങ്ങൾ സ്കൂളിಗೆಲ್ಲ ಕರ್ತಿಟ್ಟು ನಾನು ಹಾಸ್ಟೆಲ್ ಹಾಕಿಟ್ಟೆ ಅಲ್ಲಿ പിന്നെ ತೆಲ್ ಫ್ರಿಜ್ ತೆಲ್ ಕ್ಲೀನ್ ಹಾಕಚ್ಚಂತ ಅವ್ರ ತೋಡಕ್ಕೆ ತೆಲ್ ಮೇಲೆಲ್ಲ ಒರೆಸಿಟ್ಟು ಬೇಕಚ್ಚಂತ ಬಿಕಾಸ್ ನನ್ನ ಹಸ್ಬೆಂಡ್ ತೆಲ್ ವೆಜಿಟೇಬಲ್ ಎಲ್ಲ ಕೊಂಡಚ್ಚಂತೆ ಅಂತ ಸೊ ಅದರೊಂದು ತೆಲ್ ಸೆಟ್ ಹಾಕಿ ಬೇಕಚ್ಚಂತ ಫಸ್ಟಿಗೆ ತೆಲ್ ಫ್ರಿಜ್ಜೆಲ್ಲ ಕ್ಲೀನ್ ಹಾಕಿ ಬೆಚ್ಚೆ പിന്നെ ಅದು ಸೆಟ್ ಹಾಕೋಗ ಅವ್ರು ಚಂತ ನಂಗೆ ಬಂತು ವೀಕ್ಲಿ ಒನ್ಸ್ ಎಲ್ಲ ಥರ ವೆಜಿಟೇಬಲ್ ಕಾರ್ನ್ ಬೇಕ್ರ ಉಡೆ ನಾ ಫ್ರಿಜ್ಜೆಲ್ಲ ಕ್ಲೀನ್ ಹಾಕಿಟ್ಟಲ್ಲಿ പിന്നെ ನಾ ಮಾರ್ನಿಂಗ್ ತೆಲ್ ಸ್ಲೀಪ್ ಹಾಕ್ರೆ ನಕ್ಕಿನೆಲ್ಲ ಹೆಂಗೆ ಅದು ಹೆಡ್ಡೇಕ್ ಸ್ಟಾರ್ಟ್ ಅವರು ನಾ പിന്നെ ಈವ್ನಿಂಗ್ ಸ್ಲೀಪ್ ಹಾಕಲ್ಲ ಮಾರ್ನಿಂಗ್ ಅವರು 9 to 10 ಇಲ್ಲ 10 to 11 അങ്ങനെ ഒരു 1 hour ಸ್ಲೀಪ್ ಹಾಕ್ರೆ ಸೊ ಆಫ್ಟರ್ನೂನ್ ಬಂತು ಲಂಚಿಗೆ ನನ್ನ ಪರ್ತ್ರೆ ಮೇಕೋ ಅಂತ ನಂಗೆ ಎಪ್ಪ ಹೆಂಗವ್ರಿಗೆ ಇങ്ങനെ പർത്തര പിൽപ്പട്ടിട്ടും തിന്നത് പിന്നെ സൗദിയിൽ അത് ಯಾರೇ ಮೆಚ್ಚಲ್ಲ അതിൽ പിന്നെ ಬಂತು ವೆಜಿಟೇಬಲ್ ಉಂಕೋಂತಿಂತ അതും ತೆಲ್ಲೆಲ್ಲ ಸೆಟ್ ಹಾಕಿಟ್ಟು വെച്ച് എൻ്റെ മോൻ ಬಂದ ನಾನು ಸೆಟ್ ಹಾಕ್ರಚಂತ ಸೊ ಅವನೊಟ್ಟಿಗೆ ಕೊಡ್ತೆ ತೆಲ್ ಸೆಟ್ ಹಾಕೋಗಲ್ಲ പിന്നെ ನಾ ಬಂತು ಅದೆಲ್ಲ ಪ್ಲಾಸ್ಟಿಕ್ಲೇ ಬೇಕರು ಕ್ಯಾರೆಟ್ ಕುಕ್ಕುಂಬರೆല്ലാം അച്ഛൻ ಹೆಂಗೆ ചുമ്മാ ടൈം തോൽബണ്ട് ഇങ്ങനെ ഓപ്പൺ വെച്ചുണ്ടെങ്കിൽ അതിൽ സ്പോയിൽ ആവോട് ബ്ലാക്ക് അല്ലവരും ബട്ട് ഇങ്ങനെ പ്ലാസ്റ്റിക്കിൽ ഇട്ട് വെച്ചുണ്ടെങ്കിൽ ചുമ്മാ ടൈം തോൽ എന്തും പോവില്ല ಬಟ್ ಅದು ಟೈ ಹಾಕಿಟ್ಟೇ ಬೇಕರು ಓಪನ್ ಹಾಕಿ ಬೆಚ್ಚ ಸತ್ತಕ್ಕೆ ಅದು ಬಿಡಕ್ಕವರು ಇದು ಬಂತು ಜಿಂಜರ್ ಇದ್ರ ನಾನು ಹಾಫ್ ಕಟ್ ಹಾಕಿಟ್ಟು ಮೇಲೆ ತೆಲ್ಲ ಎರ್ಕೋಗಿಸಿ ಅಂಬಲ್ಲೇ ಬೇಕ್ರೆ ಬಾಕಿನ ಪ್ಲಾಸ್ಟಿಕ್ಗೆ ಟೈ ಹಾಕಿ ಬೇಕ್ರೆ ಒಂದು ಮತ್ತು ಅದು ಸ್ಪಾಯ್ಲ್ ಅವರೇ ಕೊಮ್ಮವರು ಪ್ಲಸ್ ಅದನ್ನ ಕೆರ್ಕೋಗು ಮೀಸಿ ಅವರು ಚಂತ ಇങ്ങനെ ಪ್ಲಾಸ್ಟಿಕ್ಲಿ ಬೆಚ್ಚಂಗೆ ಅದು ಬೇಗತ್ತಿಗೆ ಸ್ಪಾಯ್ಲ್ ಅವಲ್ಲ ಇಲ್ಲಂಗೆ ತೆಲ್ಲ ಬ್ಲ್ಯಾಕ್ ಎಲ್ಲ ಇಟ್ಟಿಕ್ಕರು ಸೊ ಅದರ ನಾನು ഒരു ഹാഫ് എടുത്തിട്ട് ഞാനിങ്ങനെ സൈഡ് ഫ്രിഡ്ജിൻ്റെ ഡോറിൽ തെല്ല് ബേക്കടെ പിന്നെ റിമൈനിങ് പ്ലാസ്റ്റിക്കിൽ അങ്ങനെ ബേക്കരെ ರೇರಾയിട്ട് ಇರ್ಕಿರೋದೆಲ್ಲ ಡ್ರಾವರ್ಲಿ ಫಿಲ್ ಹಾಕಿಟ್ಟು ಬಾಕಿ ಬೇರ್ಮಾಯದೆಲ್ಲ ಮೇಲೆ ಬೇಕಡೆ ಸೊ ಜಿಂಜರ್ ಬಂದು ನಾನು ಫ್ರಿಜ್ಜಿನ ಡೋರ್ಲಿ ಬೇಕರೆ ഇങ്ങനെ ഒരു കണ്ടെയ്നർ ഇട്ടിട്ട് ഇങ്ങനെ ഓപ്പൺ കണ്ടെയ്നറിൽ ಬೇಕರೆ ಲೆಮനും ಸೇಮ್ ಓಪನ್ ಕಂಟೈನರ್ಲಿ കുറേ ಲೆಮನ್ ಇಟ್ಟದ್ದು ಬೇಕರೆ ಫ್ರಿಜ್ಜಿನ ಡೋರ್ಲಿ പിന്നെ റിമൈനിങ് പ്ലാസ്റ്റിക് ടൈ ಹಾಕಿಟ್ಟು ಡ್ರಾವರ್ಲಿ ಬೇಕರೆ പിന്നെ ಇದು ಫಿನಿಶ್ ಆಯಂಗೆ ಅದರ എടുത്തിട്ട് ಇದಕ್ಕೆ ಇಟ್ಟರೆ ಇದನ್ನಕ್ಕೆ ಈಸಿ ಅವ್ರು ಚಂತ ಬಿಕಾಸ್ ನನ್ನ ಡ್ರೆಸ್ಸಿಗೆಲ್ಲ ಲೆಮನ್ ಟೀ ಎಲ್ಲ കുടിച്ചുകൊണ്ടിരിക്കാറ് ಸೊ അപ്പോൾ ജിഞ്ചറും പിന്നെ ലെമൺ ಯಾರೇ യൂസ് ആറ് ಸೊ അങ്ങനെ വെച്ചുകൊണ്ടെങ്കിൽ ഇറക്കോകും ഈസി ಅವರು ಚಂತ പിന്നെ ಬಂತು ಕ್ಯಾರೆಟ್ ಕುಕುಂಬರ್ನ ಅದಲ್ಲಿ ಮೇಲೆ ಬೆಚ್ಚೆ ಬಿಕಾಸ್ ಅದಲ್ಲಿ ಕಾಣುಂ ಪಲ್ಯ ಬೆಚ್ಚುಂಟೆಂಗೆ ಬೇಗ ಖಾಲಿ ಅವರು ಚಂತ ಇಲ್ಲಿಂಗೆ ಅದು ಉಲ್ಗ പോകുന്നുണ്ട് ಅಡಿಗೆ പോകുന്നുണ്ടെಂಗೆ ಕಾಣಲೆ ಚಂತ പിന്നെ ಬಂತು ಕೊರಿಯಂಡರ್ ಲೀವ್സും പിന്നെ മിൻറ്റ് ലീവ്ಸ್ಕೊ ಅಂತ ಅದು ಕೊರಿಯಂತ ನಾನು ಅದ್ರ ಕಂಟೈನರ್ಗೆ ಇಟ್ಟು ಬೆಚ್ಚಿಂದ ನಾ ಬಂತು ಅದು ಟಿಶ್ಯೂ ಬೆಚ್ಚೈತೆ ಅದು ಬೇಕ್ರೆ ಅದೆಲ್ಲ ಲಾಂಗ್ ಲೀಫ್ ಬಂದು ಚೊಮ್ಮೆ ಟೈಮ್ ಯೂಸ್ ಹಾಕೋಗೋರು ಇವನ್ 1 week 15 days ಎಲ್ಲ ಬಂದು
ಸೊ പിന്നെ ഇന്നും കോന്തിന്ത് സോ അതിന് അവർ വലിയ കണ്ടെയ്നറിൽ ഫില്ലാക്കി വെച്ച് പ്ലാസ്റ്റിക്കിൽ വെച്ചുണ്ടെങ്കിൽ അത് ബ്ലാക്ക് ആയിട്ട് സ്പോയിൽ ആവുക ചെന്ത് ഇങ്ങനെ വെച്ചുണ്ടെങ്കിൽ അത് ഫിനിഷ് ആയത് ഇದ್ರ ಅದಕ್ಕೆ ഫില്ലാക്കുക ചെന്ത് ಸೊ ಇದು അങ്ങനെ ಮೆತ್ತಲ್ ഇങ്ങനെ ಕ್ಲೀನಾಕಿ വെച്ചിട്ട് അതിൽ ಡ್ರೈ ಆಯಿಟೇ ಬೇಕರು ಚಂಡಿ ವಾಶ್ ಎಂದು ಹಾಕೋപോಗಂಡ ಅದರ ಮೇಲೆ ಟಿಶ್ಯೂ ಕ್ಲೋಸ್ ಆക്കി വെച്ചുണ്ടെങ്കിൽ ചുമ ಬಂಡು ഉടനെ ജെൻഡും ബോക്സൊക്കെ ഫില്ലാക്കിയിട്ട് ഫ്രിഡ്ജിൽ വെച്ച് വിട്ട് നെക്സ്റ്റ് വലിയ കണ്ടെയ്നർ തെല്ലടിയാക്കിയിട്ട് വെച്ച് ഇത് മേലെ ഇറക്കുമ്പോൾ മേലെ വെച്ച് സ്മോൾ കണ്ടെയ്നറും പിന്നെ ಬಂತು ಇವನ್ ಕರಿ ಲೀವ್ಸು അതേപോലെ കറി ലീവ്സും ಟಿಶ್ಯೂ ಪೇಪರ್ಲಿಟ್ಟು വെച്ചുണ്ടെങ്കിൽ ಕಂಟೈನರ್ಲ್ അതും ചുമ ടൈം ತೊಳ್ಬಂಡು ಬಟ್ ಅದ್ರ ಸ್ಟೆಮ್ಮೆಲ್ಲ ಇರ್ತಿಟ್ಟು ಬೇಕರು ಅದು ಸಿಂಗಲ್ಗೆ ನಿಮ್ಮ ಓಪನ್ ಹಾಕಿಟ್ಟು വെച്ചുണ്ടെങ്കിൽ ചുമ ടൈം ತೊಳ್ಬಂಡು ಸ್ಪಾಯಿಲ್ ಆವಲ್ಲ ನೆಕ್ಸ್ಟ್ ನಾ ಇದೆಲ್ಲ ಕ್ಲೀನಾಕಿ വെച്ച പിന്നെ ನಾನು ഒരു ಕಂಟೈನರ್ എടുത്തിട്ടിന്ന് ಸ್ಮಾಲ್ ಇದು ಬಂದು 4 ಕಂಟೈನರ್ ಬಂದು ಇದು ನಾನು ಸಾಲ್ಟ್ ಪೆಪ್ಪರೆಲ್ಲ ಇಟ್ಟು ಬೇಕೋಗಾയിട്ട് ഇന്നങ്ങ് ആംലെറ്റെല്ലാം ആക്കുമ്പോഴത്തേക്കും മേൽക്ക് ഇങ്ങനെ പാറപ്പട്ടകലെല്ലാം ഉരച്ചെന്ത് ಆ್ಯಕ್ಚುಲಿ ನನ್ನ ಆ್ಯಸಿಗೆ ಇಂಗಂತ ಐಟಮ್ ಬೇನಿಂತ ಸೊ ನಾನೆಂದ್ರೆ ಹಾಕ್ಯುಂಟಿന്ന് വെച്ചെങ്കിൽ ಅದರ ഇങ്ങനെ സോൾട്ടർ ബോക്സിക്കിട്ട് വെച്ചോണ്ടിരുന്നത് ഇത് ಬಂದು സോൾട്ടർ ബോക്സ് ಅದರ ನಾನು അങ്ങനെ വെച്ചോണ്ടിരുന്നത് ಬಟ್ ಅದು ಚೊಮ್ಮೆ ಪ್ಲೇಸ್ ಇರ್ಕರು ಇದಂటే ಹೆಂಗೆ ಸ್ಮಾಲ್ ಕಂಟೈನರ್ಸ್ ಬಲು ಚಂದ ಇತ್ತೆಲ್ಲ ಕಿಚನ್ ಕ್ಲೀನ್ ಕಾಂಡುತ್ತೆ ಅಂತ ಸೊ ಇದಕ್ಕೆಲ್ಲ ನಾನಿങ്ങനെ ಫಿಲ್ ಹಾಕಿ ಬೆಚ್ಚ ಇದಕ್ಕೆ ಬಂತು ಒಂದಿಗೆ ಪೆಪ್ಪರ್ ಇಟ್ಟೆ ನೆಕ್ಸ್ಟ್ ಬಂತು ಪಿಂಕ್ ಸಾಲ್ಟ್ ಇಡಚ್ಚ ಅಂತ ಇದು ಬಂತು ನಾನು ಎಲ್ಲத்துக்கும் ಪಿಂಕ್ ಸಾಲ್ಟೇ ಯೂಸ್ ಹಾಕರು ಇಪ್ಪ ಬಿಫೋರ್ ನಾ ವೈಟ್ ಸಾಲ್ಟ್ ಯೂಸ್ ಹಾಕ್ಕೊಂಡಿದ್ದೆ ಇಪ್ಪ അതും ಯೂಸ್ ಹಾಕ್ರೆ ಹಾಕಲ್ಲಾಂಟಿಲ್ಲ ಬಟ್ ಚೊಮ್ಮೆ ನಾನು ಪಿಂಕ್ ಸಾಲ್ಟೇ ಯೂಸ್ ಹಾಕರು ನೆಕ್ಸ್ಟ್ ಬಂತು ಒಂದಂಗೆ ಚಿಲ್ಲಿ ಪೌಡರ್ ಇಟ್ಟು ಬೆಚ್ಚ ಇದು ಬಂತು ನಾ ರಾಯ್ತು ಬರಂಬ್ಕೋನು ಚಿಲ್ಲಿ ಪೌಡರ್ ಮೆಲ್ಲುಳ್ಳಿ ಪೊಡಿ ಹಾಕಿಕೋನದು പിന്നെ ಬಂತು ನೆಕ್ಸ್ಟ್ ಮ್ಯಾಗಿ ಪೌಡರು ಇಟ್ಟು വെച്ച് ಮ್ಯಾಗಿ ಪೌಡರ್ ನನ್ನ ಮಾಮಿ ಬರುമ്പോತ್ತು ರಾಯ್ತು ಕೊರೆ ಬಿಲ್ಪಾಟಿಟ್ಟಿದ್ದೆ ಉಡೆ ಬಂತು ಕ್ಯೂಬಿಗೆ ಇಟ್ಟರೆ ಸಬಲ್ ಪೌಡರ್ಗೆ ಇಟ್ಟದು ಸಬ್ ಬರಮತ್ತು ಕೊಟ್ಟೆ ಕೊಂಬರಿಚೆ ಅಂತಿದ್ದೆ ಸೊ ಅದರ ನೈಟ್ ಬೆಚ್ಚ ಆಮ್ಲೆಟ್ಗೆಲ್ಲ ಇಡೋಗಿ ಯೂಸ್ ಅವರಿಚೆ ಅಂತ പിന്നെ ಬಂತು ನಂಗೆ ನೈಟಿಗೆ ಜುಬೈಲ್ ಡ್ಯಾನ್ಸಿಂಗ್ ವಾಟರ್ಗೆ നോക്കോപ്പോയ ಡ್ಯಾನ್ಸಿಂಗ್ ವಾಟರ್ ಬಂತು ಇನ್ಸ್ಟಾತ್ಲೆಲ್ಲ ಟ್ರೆಂಡ್ ಆಯ್ತಿಂತು ಸೊ ಅವಿಡೆತ್ತೆಲ್ಲ ನೋക്കി ಬರಚೆ ಅಂತ ಸೊ ಅಡೆಗೊಂದು പോയ ನಲ್ಲಿಂತು ಮಕ್ಕಳಿಗೆಲ್ಲ ಜಾಲಿ ಆಯಿತು ಫಸ್ಟ್ ನಂಗೆ ಪೋಯಪ್ಪ ತೀನ್ ತಿಂಟಾಕೆ ಬಿಕಾಸ್ ಲೈಟ್ ಎಂದೊಮ್ಮಿಲ್ಲ ಅಂತ ನಾರ್ಮಲ್ ಹಿಂಗೆ ನಿಮ್ಮ ವಾಟರ್ ಶೋಪಲ್ಲಿ ಅಂತ പിന്നെ ತೆಲ್ಲಾರ ಬಿಟ್ಟೊತ್ತು ಲೈಟೆಲ್ಲ ಆನ್ ಹಾಕ್ಯಾರ ಅಂಡ ಕಿಡ್ಸ್ ಇಲ್ಲ ಆಫ್ ಹಾಕ್ಯಾರಂಟಲ್ಲ ಚೊಮ್ಮೆ ಬೇಜಾರು ಹಾಕ್ಯಾರ പിന്നെ ಅವ್ರ ಸ್ಟಾರ್ಟ್ ಆಯಿತು ജനറൽ ഫുൾ ജോലി ആക്കിയത് ബട്ട് ചെറിയോനില്ലേ കേട്ടിട്ടില്ല തെൽപ്പേർച്ച വെള്ളാക്കിയ തന്നെ ഇങ്ങനെ പറയുമ്പോഴത്തേക്കും ബട്ട് ഞങ്ങൾക്കും നോക്കും തെല്ല് നല്ല പല്ലിന്ത് നല്ല നോക്കുற സീന് അവർക്ക് ವಿಸಿಟ್ ಹಾಕತ್ತಂಗೆಲ್ಲ ವಿಸಿಟ್ ಹಾಕೋರು നല്ല ಉಂಡು പിന്നെ ഇവിടെ ಡ್ಯಾನ್ಸಿಂಗ್ ವಾಟರ್ ಎಲ್ಲ ಆಯಿತು ವರ್ಕತ್ತು ಸ್ಟಾಪ್ ಆಯ್ತು പിന്നെ 15 ಮಿನಿಟ್ಸ್ ಬಿಟ್ಟು ಪಡಂ ಸ್ಟಾರ್ಟ್ ಹಾಕ್ರಾರು നല്ല ಉಂಡು ನೋಕೋಗೊಂಬೋಸಿಯವರು ನಂಗೆ ಇದು ನೋಕಿയത് ಬಿಫೋರ್ ಮೈಸೂರಲ್ಲೂ ಸೊ ಇದು ನೋಕೊಂಬತ್ತಿಗೂ ಸೇಮ್ ಅದೇ ಫೀಲ್ ಆಯಿತು ರಾಯತೆ ಫೀಲೇ ಬಂತು നല്ല ಉಂಡು ಬಟ್ ಮೈಸೂರಲ್ಲಿ ಬಂತು ನಂಗೆ ಇങ്ങനെ ಕಲಿಕೋಗಲ್ಲ ಬಿಟ್ಟಿಟ್ಲೆ ಅಂತ ಜಸ್ಟ್ ಇങ്ങനെ ವಾಟರ್ ಶೋ ಮಾತ್ರ ಡ್ಯಾನ್ಸಿಂಗ್ ಬಟ್ ഇവിടെ ಎಲ್ಲ ಮಕ್ಕಳೆಲ್ಲ ಕೊಸಿ ಆಯಿತು ഇവിടെ ഞങ്ങൾ വാട്ടർ ഷോ നോക്കിയിട്ട് പിന്നെ റിട്ടേൺ ഞങ്ങൾ ഒത്തുക പോയി ഞങ്ങൾ വരുമ്പോഴത്തേക്ക് നാസ്റ്റ് ആക്കിയിട്ടിരുന്ന സബല്ല ഞങ്ങൾ ഹോട്ടലിಗೆ ಏನು ತಿನ್ನ പോಯ್ತಲ್ಲೇ ಆ್ಯಂಡ್ ಉಡೆಗೆ ನನ್ನ ಈ ವ್ಲಾಗ್ರನ್ನ ಎಂಡ್ ಹಾಕಿ ಉಂಟುಲ್ಲ ನನ್ನ ವ್ಲಾಗ್ ಇಷ್ಟ ಹೆಂಗೆ ಲೈಕ್ ಹಾಕೋರು ಶೇರ್ ಹಾಕೋರು ಸಬ್ಸ್ಕ್ರೈಬ್ ಹಾಕೋರು ಕಮೆಂಟ್ ಹಾಕೋರು പിന്നെ ಯಾರು ಸಬ್ಸ್ಕ್ರೈಬರ್ ಹಾಕೋ ಸಪೋರ್ಟ್ ಹಾಕೋರು ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಹಾಕೋರು ಥ್ಯಾಂಕ್ ಯು ಫಾರ್ ವಾಚಿಂಗ್